about Mysore division and how many districts are there in Mysore division. We have seen them till the Chikmagalur district. Till then, till there we have studied. Now let us study about the Mandya district. Yes, children. Yes, in Mandya district. What? Mandya district was formed in the year 1938 by dividing the Mysore district. It was said that Sage Mandavya did the penance here. So, Sage Mandaya Antanoru and Raja Rushi Nanta Nasal Male, even the district, Mandya district, and Thare Hasra Bandu. The sugar cane and paddy are the main crops. In here on the main crops, you have sugar cane and paddy in this district. India's first sugar factories was started here. So, first Indian sugar factory is started in Mandya. Started sugar early, sugar cane jasti badidara. So, they have started the sugar cane industry there in the 1933. The district has enormous rice mills. It is water area, it is water facility. You can find the rice mills also there. In order to encourage agriculture, government has established agriculture research center, research station there. Too, because they are producing more rice and sugar cane, there are some research centers there. Agriculture research centers in the Mandya district. In Gundaru, in 1951. Yes. At Shivali, there is a seed production center. Seed production center, no? I think in Mandya district. Srirangapatna of this district is the historical and religious center. Srirangapatna is the Tipu Sultan. Yes. So, in that Srirangapatna, that was the it is a historical and religious importance there. This capital, this was the capital city of Odia dynasty till British took over this year in the year 1799. So, Odia or dynasty or British togomata, even the Srirangapatna is the capital city. There were many masjid and arms depots and fort constructed by Tipu Sultan. So, it is ಬಹಳಷ್ಟು ಹಿಸ್ಟಾರಿಕಲ್ ಪ್ಲೇಸಸ್ ಯಾವ್ದವ ಅಂತ ಹೇಳಿದಲ್ಲ, ಏನೇನದಾವ ಮಸ್ಜಿದ್ಗಳು, ಆರ್ಮ್ಸ್ ಅಂದ್ರೇನು, ಅವರು ಇದು ಯುದ್ಧಕ್ಕೆ ಉಪಯೋಗ ಮಾಡುವಂತ ಒಂದು ಎಲ್ಲ ಸಾಮಗ್ರಿಯಲ್ಲಿ ನಿಮ್ಗೆ ಕಾಣಿಸ್ತಾವ. ಮತ್ತು ಫೋರ್ಟ್ಸ್ ಅದಾವ ಅಲ್ಲಿ, ಅಂಡ್ ಟೂಮ್ ಆಫ್ ಟಿಪ್ಪು ಸುಲ್ತಾನ್. ಆ ಟಿಪ್ಪು ಸುಲ್ತಾನ್ ಒಂದು ಟೂಮ್ ಅಂದ್ರೆ ಅವನು ಡೆತ್ ಆದ್ಮೇಲೆ ಅವನೊಂದು ಇದು ಕಟ್ತಾರಲ್ಲ, ಗೋರಿ ಕಟ್ತಾರಲ್ಲ, ದಟ್ ಆಲ್ಸೋ ಇಸ್ ಫೌಂಡ್ ಇನ್ ಟಿಪ್ಪು ಇನ್ ದಿ ಶ್ರೀರಂಗಪಟ್ಟಣ. ಎಸ್, ಆಫ್ ಹೈದರ್ ಅಲಿ ಆ್ಯಂಡ್ ಟಿಪ್ಪು ಸುಲ್ತಾನ್ are in Gumbaz. The Daya Daulat, the summer palace of Tipu Sultan, is a major tourist attraction. Here is the Daulata, Daya Daulat is the summer place. It is a very chalo place, which is a tourist to attract market. Yes, next. The city on the bank of Kaveri, the Srirangnatha, is the patron god of this town. Here is Kaveri River Bank, Srirangnatha. Srirangnatha ವಿಷ್ಣು ರೂಪದೊಂದು ಶ್ರೀರಂಗ ಅಂತೇಳಿ ಮಲ್ಕೊಂಡಿದ್ದೊಂದು ವಿಷ್ಣು ರೂಪದೊಂದು ಬ್ಲ್ಯಾಕ್ ಕಲರ್ ಒಂದು ಮೂರ್ತಿ ಐತಲ್ಲಿ, ಅದು ಭಾಳ ಫೇಮಸ್ ಈ ಒಂದು ಡಿಸ್ಟಿಕ್ನಾಗ. ದ ಟೆಂಪಲ್ ಆಫ್ ಶ್ರೀರಂಗ ಈಸ್ ಎಸ್ಟಾಬ್ಲಿಷ್ ಇನ್ ಎ ಸ್ಪೇಷಿಯಸ್ ಪ್ಲೇಸ್. ಅಂದ್ರೆ ಇಷ್ಟು ಭಾಳ ದೊಡ್ಡ ಶ್ರೀರಂಗ ಮಲ್ಕೊಂಡಿದ್ದು ರಂಗ ಅಲ್ಲಿಂದ ಇಲ್ಲಿ ಮಠ. ನಮ್ದು ಸ್ಕೂಲ್ ಏನೇನು ಕಾಂಪೌಂಡ್ ಐತಲ್ಲ, ಸ್ಕೂಲ್ ಕಾಂಪೌಂಡ್ ಎಲ್ಲ ಅಷ್ಟು ದೊಡ್ಡದೊಂದು ಮೂರ್ತಿನೇ ಐತೆ. ಅಲ್ಲಿಂದ ಅಲ್ಲಿಂದ ಇಲ್ಲಿ ಮಠ. So, yes, the temples of Sri Lanka are there in all the three islands created by the river Kaveri. Yes, all three islands are the Kaveri River. Valaga, three Kaveri River valaga, islands are the Sri Lankano temples. The first temple is in Sri Lanka Patna. First temple is in Sri Lanka Patna. And the second one is in the Shivana Samudra. And the third temple is in the Sri Rangam of the Tamil Nadu. So, more places are the temples. The next is the sacred to all Hindus. So, even the temples are bala, Hindus ki bala sacred temples. Yes, of a part of this, the Adinatha, the Trikantara, the Bastis is also there. Jain temples are in Balashto, Mandya district. The church of Gajam, that was built by the Britishers, is found here. Is that this town is a center of bullock carts production. Illi avaru yen tayar martara anta Mandya district bullock carts andre nimu chakri kodtare aagta antali.
The Gopi Govardhana Pura, the village where the sacred grave of Manteshwar Swami is present there. The Ranganakittu Bird Sanctuary is there. The Pandava Pura, the Melekote, the Shivana Samudra, which has a Gagana Chukki waterfalls, and the Adichinchungiri are some of the interesting places. Ivella interesting places nimgali ee Mandya district olaga ada. Yes, the Adichinchungiri Matha. ಇಲ್ಲಿ ಏನೈತಿ ನಮ್ಮ ಹೆಂಗ ಸಿದ್ಧಗಂಗಾ ಮಠದಾಗ ಹೆಂಗ ಸ್ಕೂಲ್ ಅದಾವ ಭಾಳ ಇನ್ಸ್ಟಿಟ್ಯೂಷನ್ಸ್ ಅದಾವ ಹಂಗೆ ಇಲ್ಲಿ ಒಂದು ಆದಿಚುಂಚನಗಿರಿ ಮಠದಾಗೂ ಭಾಳಷ್ಟು ಸ್ಕೂಲ್ಸು ಕಾಲೇಜಸ್ ಅದಾವ ಅಲ್ಲಿ ಬೇಕಾದಂಥ ಬಡವ್ರ ಮಕ್ಕಳಿಗೆ ಅಲ್ಲಿ ಅವರು ಎಜುಕೇಷನ್ ಫ್ರೀಯಾಗಿ ಕೊಡ್ತಾರೆ. ದ ಸಂಸ್ಕೃತ್ ಸ್ಕೂಲ್ ಇಟ್ ಇಸ್ ಆಲ್ಸೋ ಹ್ಯಾವಿಂಗ್ ಎ ಇಟ್ ಈಸ್ ಎ ಸಂಸ್ಕೃತ್ ಸ್ಕೂಲ್ ಎಸ್ಟಾಬ್ಲಿಷ್ ಇನ್ 1854 ಇನ್ ಮೇಲುಕೋಟೆ. ದಿ ಪರಾಕಾಲ ಮಠ, ದಿ ಅಹೋಬಲ ಮಠ, ಆ್ಯಂಡ್ ದಿ ಯತಿರಾಜ ಮಠ ಆರ್ ದಿ ಅದರ್ matas of this Melekote. The Krishna Raja Sagar Dam is a lifeline of Mandya district. The Krishna Sagara Dam is a lifeline of Mandya district. Mandya district here is the backbone. Okay, yes. The dam is built across the Kaveri River. Yaar idanna built madre Kaveri River mel built madre. It is providing irrigation. ನಮ್ಗೆ ಅಗ್ರಿಕಲ್ಚರ್ಗೆ ಭಾಳ ಉಪಯೋಗ ಆಗ್ತದೆ. ಅಂದ್ರೆ ಈ ಫೆಸಿಲಿಟೀಸ್ ಮಂಡ್ಯ ಡಿಸ್ಟಿಕ್ಗೆ ಆ್ಯಂಡ್ ಮೈಸೂರು ಡಿಸ್ಟಿಕ್ಗೆ ಭಾಳ ಉಪಯೋಗ ಆಗ್ತದೆ. ದಿಸ್ ವಾಸ್ ಬಿಲ್ಟ್ ಅಂಡರ್ ದ ಗೈಡೆನ್ಸ್ ಆಫ್ ಯಾರು ಕಟ್ಟಿದ್ರಂತ ಈ ಒಂದು ಡ್ಯಾಮ್ ವಿಶ್ವೇಶ್ವರಯ್ಯ. ಹಾಂ ಸರ್, ಎಂ ವಿಶ್ವೇಶ್ವರಯ್ಯ ಕಟ್ಟಿದ್ರಂತ. ಇಟ್ ವಾಸ್ ನೇಮ್ಡ್ ಆಸ್ ಕೃಷ್ಣರಾಜ ಒಡಿಯರ್ಸ್ ನೇಮ್ ಕೊಟ್ಟಿರೋಕ. ಎಸ್ 4 ಹೂ ವಾಸ್ ಆನ್ ಇನ್ಸ್ಟ್ರೂಮೆಂಟಲ್ ಇನ್ ಇಟ್ಸ್ ಕನ್ಸ್ಟ್ರಕ್ಷನ್. ಈ ಕನ್ಸ್ಟ್ರಕ್ಷನ್ ಮಾಡೋ ಟೈಮಿಗೆ ಕೃಷ್ಣರಾಜ ಒಡಿಯರ್ ಹೆಲ್ಪ್ ಮಾಡಿದ್ರಂತ. ಅಂದ್ರೆ ಹಿ ವಾಸ್ ದಿ ಕಿಂಗ್, ಸೊ ಅವ್ರ ಹೆಸರೇ ಆ ಒಂದು ಡ್ಯಾಮಿಗೆ ಕೊಟ್ಟಂತ. ಇಟ್ ವಾಸ್ ಬಿಲ್ಡ್ ಇನ್ 1932. ದಿಸ್ ಈಸ್ ನಾಟ್ ಓನ್ಲಿ ಅನ್ ಇರಿಗೇಷನಲ್ ಡ್ಯಾಮ್ ಬಟ್ ಇಟ್ ಆಲ್ಸೋ ಪ್ರೊವೈಡ್ಸ್ ಡ್ರಿಂಕಿಂಗ್ ವಾಟರ್. ಇದು ಬರೀ ಅಗ್ರಿಕಲ್ಚರ್ಗೆ ಯೂಸ್ ಮಾಡೋಂಗಿಲ್ಲ, ಇಟ್ ಆಲ್ಸೋ ಇದೆ ದಿಸ್ ವಾಟರ್ ಆಲ್ಸೋ ಯೂಸ್ ಫಾರ್ ಡ್ರಿಂಕಿಂಗ್ ಪರ್ಪಸ್. ಸೊ ವಾಟರ್ ಟು ದ ಸಿಟಿ ಆಫ್ ಮೈಸೂರ್ ಆ್ಯಂಡ್ ಬೆಂಗಳೂರು. ದೇರ್ ಇಸ್ ಅನದರ್ ಡ್ಯಾಮ್ ಅಕ್ರಾಸ್ ಕಾವೇರಿ ರಿವರ್, ದಟ್ ಈಸ್ ದ ಸೇಲಂ ಡ್ಯಾಮ್, ದಟ್ ಈಸ್ ಇನ್ ತಮಿಳ್ನಾಡು. ಈ ಕಾವೇರಿ ರಿವರ್ ಮೇಲೆ ಟೂ ಡ್ಯಾಮ್ಸ್ ಅದಾವ ಅಂತ. ಒನ್ ಈಸ್ ಇನ್ ದಿ ಕೃಷ್ಣರಾಜ ಸಾಗರ್ ಡ್ಯಾಮ್, ಅನದರ್ ಒನ್ ಇಸ್ ದಿ ಸೇಲಂ ಡ್ಯಾಮ್ ವಿಚ್ ಇಸ್ ಇನ್ ತಮಿಳ್ನಾಡು. ನೆಕ್ಸ್ಟ್ ಲೆಟರ್ ಸ್ಟಡಿ ಅಬೌಟ್ ದಿ ಕೊಡಗು ಡಿಸ್ಟಿಕ್. ನಾವು ಯಾವ ಸ್ಟಡಿ ಅಬೌಟ್ ದಿ ಮಂಡ್ಯ ಡಿಸ್ಟಿಕ್. ನಾವು ಲೆಟರ್ ಸ್ಟಡಿ ಅಬೌಟ್ ದಿ ಕೊಡಗು ಡಿಸ್ಟಿಕ್. ಕೊಡಗು ಡಿಸ್ಟಿಕ್, ಕೊಡಗು ಈಸ್ ಫೇಮಸ್ ಫಾರ್ ದ ಕಾಶ್ಮೀರ್ ಆಫ್ ಕರ್ನಾಟಕ. ಸೊ ಈ ಹಂಗೆ ನಮ್ಮ ಇಂಡಿಯಾಕ ಕಾಶ್ಮೀರ್ ಈಸ್ ಅ ಸ್ಟಾರ್ ಲೈಕ್, ಇಟ್ ಈಸ್ ಅ ಕ್ರೌನ್ ಲೈಕ್, ಅಂದ್ರೆ ಒಂದು ಕಿರೀಟ ಇದ್ದಂಗೆ ಇತ್ತಲ್ಲ. ಹಂಗೆ ನಮ್ಗೆ ಕರ್ನಾಟಕ ಒಂದು ಹೆಮ್ಮೆ ಪಡುವಂಥ ಒಂದು ರಾಜ್ಯ, ಒಂದು ಪ್ಲೇಸ್ ಯಾವುದು ಕೊಡಗು. ಓಕೆ, ಆಫ್ಟರ್ ದ ಡಿಕ್ಲೈನ್ ಆಫ್ ಕಲಾಡಿ ರೂಲರ್ಸ್ ದ ಹಲಾರಿ ಕಿಂಗ್ಸ್ ರೂಲ್ ದ ಕೊಡಗು. ಕೇಳಾರಿ ಕಿಂಗ್ಡಮ್ಸ್ ರೂಲರ್ಸ್ ಹೋದ್ಮೇಲೆ ಯಾರು ಕೊಡಗುನ ರೂಲ್ ಮಾಡಿದ್ರು, ದಿ ಹಲಾರಿ ಕಿಂಗ್ಸ್ ದೇ ರೂಲ್ ದಿ ಕೊಡಗು ಫ್ರಮ್ 16th century to 1834. ದ ಬ್ರಿಟಿಷ್ ಟೂಕ್ ಓವರ್ ದ ಕಿಂಗ್ಡಮ್ ಇನ್ 1834. ಇದೆಲ್ಲ ಆದಮೇಲೆ ಬ್ರಿಟಿಷರ್ ಕೈಯಾಗಿ ಬಂದು 1834 ಕೊಡಗು ವಾಸ್ ಮರ್ಜ್ ವಿತ್ ಕರ್ನಾಟಕ ಸ್ಟೇಟ್. ಅದು ಅದು ಒಂದು ಸಪ್ರೇಟ್ ಪ್ಲೇಸ್ ಇತ್ತು. ಬಟ್ ಆಮೇಲೆ 1956 ಒಳಗೆ ನಮ್ಮ ಇಂಟಿಗ್ರೇಷನ್ ಆಫ್ ಕರ್ನಾಟಕ ಟೈಮಿಗೆ ಕೊಡಗು ಏನು ಮಾಡ್ಯಾರ, ಕರ್ನಾಟಕ ಒಳಗೆ ತೊಗೊಂಡ್ರು. ದಿಸ್ ಡಿಸ್ಟ್ರಿಕ್ ಇಸ್ ಎ ಹಿಲ್ಲಿ ಏರಿಯಾ. ಇದು ಹೆಂಗೈತಂದ್ರೆ ಒಂದು ಹಿಲ್ ಸ್ಟೇಷನ್ ಇದ್ದಂಗೆ ಐತೆ. ಸೊ ಕಸ್ಟಮರಿ ಅಟ್ರಾಕ್ಟ್ ಆಫ್ ದಿಸ್, ಇಲ್ಲಿ ಭಾಳಷ್ಟು ಮಂದಿ ಟೂರಿಸ್ಟ್ ಅಟ್ರಾಕ್ಟ್ ಆಗಿ ಈ ಒಂದು ಪ್ಲೇಸನ್ನು ನೋಡೋಕೆ ಬರ್ತಾರೆ. ದ ಹುತ್ತೇರಿ, ದ ಫೆಸ್ಟಿವಲ್ ಆಫ್ ದಿ ಫೆಸ್ಟಿವಲ್ ಆಫ್ ಹಾರ್ವೆಸ್ಟ್ ಈ ಸೆಲೆಬ್ರೇಟಿಂಗ್ರಿಂದ ಆಗಿಸ್ತೀವಿ. ಹುತ್ತೇರಿ ಫೆಸ್ಟಿವಲ್ ಅಂದರೆ ಅದನ್ನು ನಾವು ಹೆಂಗೆ ಬೆಳೆ ಬಂದಮೇಲೆ ಹಬ್ಬ ಹೆಂಗೆ ಮಾಡ್ತೀವಿ ಆ ಟೈಪ್ ಹಬ್ಬ ಇಲ್ಲಿ ಮಾಡ್ತಾರೆ ಕೊಡಗು ಡಿಸ್ಟಿಕ್ನ. ಇಟ್ ಈಸ್ ಕೊಡಗು ಈಸ್ ಫೇಮಸ್ ಟೂರಿಸ್ಟ್ ಪ್ಲೇಸ್. ಇದು ಒಂದು ಭಾಳ ನೋಟೆಡ್ ಟೂರಿಸ್ಟ್ ಪ್ಲೇಸ್. ತಲಕಾವೇರಿ, ಈ ಕಾವೇರಿ ಒಂದು ಹುಟ್ಟು ಪ್ಲೇಸ್ ಅಂತಾರೆ, ಒರಿಜಿನ್ ಪ್ಲೇಸ್. ದಟ್ ಈಸ್ ದಿ ತಲಕಾವೇರಿ, ದ ಬರ್ತ್ ಪ್ಲೇಸ್ ಆಫ್ ರಿವರ್ ಕಾವೇರಿ. ದಿ ಅಬಿ ವಾಟ್ ಅಬುಬಿ ವಾಟರ್ಫಾಲ್ಸ್, ದ ಇರ್ಪು ವಾಟರ್ಫಾಲ್ಸ್, ದಾಬೆ ದುಬಾರ್ ವಾಟರ್ಫಾಲ್, ಎಲಿಫೆಂಟ್ ಕ್ಯಾಂಪ್ ಆರ್ ನೋನ್ ಟೂರಿಸ್ಟ್ ಪ್ಲೇಸಸ್ ಇಯರ್. ಓಕೆ, ದೀಸ್ ಆರ್ ದ ಇಂಪಾರ್ಟೆಂಟ್ ಪ್ಲೇಸಸ್ ಇನ್ ಕೊಡಗು ಡಿಸ್ಟಿಕ್. ಕೊಡಗು ಈಸ್ ನೆಕ್ಸ್ಟ್ ಟು ಚಿಕ್ಕಬಳ್ಳಾಪುರ, ಚಿಕ್ಕಮಂಗಳೂರು. ಕೊಡಗು ಚಿಕ್ಕಮಂಗಳೂರು ಆದಮೇಲೆ ಕೊಡಗು ಡಿಸ್ಟಿಕ್ಗೆ ಇಂಪಾರ್ಟೆಂಟ್ ಪ್ಲೇಸ್ ಕೊಟ್ಟಾರೆ. ನೆಕ್ಸ್ಟ್ ಇಲ್ಲಿ ಕೊಡಗುನಾಗ ಇಟ್ ಈಸ್ ಫೇಮಸ್ ಫಾರ್ ಕಾಫಿ ಪ್ಲಾಂಟೇಷನ್. ಇಟ್ ಈಸ್ ಆಲ್ಸೋ ಎ ಸ್ಮಾಲೆಸ್ಟ್ ಡಿಸ್ಟಿಕ್ ಇನ್ ಕರ್ನಾಟಕ. ಎಲ್ಲ ಡಿಸ್ಟಿಕ್ನಾಗ ಕೊಡಗು ಡಿಸ್ಟಿಕ್ ಸಣ್ಣದು. ಇಟ್ ಹ್ಯಾಸ್ 3 ತಾಲೂಕ್ಸ್, ಇಲ್ಲಿ ಬರೀ 3 ತಾಲೂಕುಗಳದಾವ. ದ ಕೊಡವಾಸ್ ಫಾರ್ಮ್ಸ್ ಮೇಜರ್ ಪಾರ್ಟ್ ಆಫ್ ದಿ ಪಾಪ್ಯುಲೇಷನ್. ಇಲ್ಲಿ ಕೊಡವಾಸ್ ಅನ್ನೋ ಒಂದು ಏರಿಯಾನಾಗೆ ಜಾಸ್ತಿ ಪಾಪ್ಯುಲೇಷನ್ ಐತಿ. ಹುಡುಗಾದೆಲ್ಲ ಟ್ರೈಬಲ್ ಲೈಕ್ ಕುಡಿಯಾ
the male kudiya along with the Muslims and Christians form the remaining part of the population. Ili male kudiya kudiya anthe heli yadu tharada tribes matte Muslims Christians alli jaasti jana adara anta. Okay, ili church nu aitanda yavadu famous church, it is church in Virajpeta, is very attractive. Got it children? Now let us see about the Dakshina Karnataka. Yes, now let us see about the Dakshina Karnataka. Dakshina Karnataka is another one district in the Mysore division. In this Dakshina Karnataka, this is a famous coastal. It is a coastal district. It is another Samudra Samipeti. So it is a coastal district. It has a popular ports, vast ports. It exports and import business. Fishing is an important occupation there. Fishing, rolling beadies. Beadies are sutta beadi. ಅವನ್ನ ರೋಲ್ ಮಾಡೋದು ತಯಾರು ಮಾಡೋದು ಪ್ರೊಸೆಸಿಂಗ್ ಆಫ್ ಕ್ಯಾಶ್ಯೂನರ್ಸ್ ಇಲ್ಲಿ ಕ್ಯಾಶ್ಯೂನರ್ಸ್ ಜಾಸ್ತಿ ಸಿಗ್ತಾವ ಗೋಡೆಂಬೆಗಳು ಅದಕ್ಕೆ ಅದನ್ನ ಪ್ರೊಸೆಸ್ ಮಾಡೋದು ಅದನ್ನು ಸುಟ್ಟು ಅದನ್ನೆಲ್ಲ ಇದು ಮಾಡೋದು. ನೆಕ್ಸ್ಟ್ ಅಗ್ರಿಕಲ್ಚರ್ ಈಸ್ ಅ ಮೇಜರ್ ಆಕ್ಯುಪೇಷನ್ ಆಫ್ ದಿಸ್ ಪೀಪಲ್ ಇನ್ ದಿ ದಕ್ಷಿಣ ಕರ್ನಾಟಕ. ದ ಕೋಸ್ಟಲ್ ಏರಿಯಾಸ್ ಆರ್ ವಾನ್ಸ್ ಅ ಪಾರ್ಟ್ ಆಫ್ ಮದ್ರಾಸ್ ಸ್ಟೇಟ್. ಈ ಕೋಸ್ಟಲ್ ಏರಿಯಾಸ್ ಏನಿದ್ದು ಮೊದಲ ಬಿಫೋರ್ ಇಂಟಿಗ್ರೇಷನ್ ಆಫ್ ಕರ್ನಾಟಕ ಎಲ್ಲಿದ್ದು ಮದ್ರಾಸ್ ಒಳಗೆ ಸ್ಟೇಟ್ ಆಗಿದ್ದು, ಬಟ್ ಬ್ರಿಟಿಷ್ ಡಿವೈಡ್ ಮಾಡಿ ಕೆನರಾ ಇಂಟು ದಕ್ಷಿಣ ಕನ್ನಡ ಅಂತ ಹೇಳಿ ಅದನ್ನ ಕರ್ನಾಟಕ ಒಳಗೆ ತಗೊಂಡ್ರೆ ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡ ಅಂತ ಅವರಿದನ್ನು ಏನು ಮಾಡಿದ್ರು 1860 ಒಳಗೆ ಏನು ಮಾಡಿದ್ರು ಕರ್ನಾಟಕಕ್ಕೆ ಇನ್ಕ್ಲೂಡ್ ದಕ್ಷಿಣ ಕನ್ನಡ ರಿಮೇನ್ ಆ್ಯಸ್ ದ ಮದ್ರ ವಿತ್ ದ 1860 ಒಳಗೆ ದಕ್ಷಿಣ ಕನ್ನಡ ಏನಾಗಿತ್ತು ಮದ್ರಾಸ್ ಸ್ಟೇಟಿನಾಗ ಇತ್ತು, ವೇರ್ಯಾಸ್ ಉತ್ತರ ಕನ್ನಡ ಏನಿತ್ತು ಬಾಂಬೆ ರೀಜನ್ ಮಹಾರಾಷ್ಟ್ರ ರೀಜನ್ದಾಗಿತ್ತು. ಬಟ್ ದೀಸ್ ಟೂ ಇವೆರಡೂ ಏನು ಮಾಡಿದ್ರು ಇಂಟಿಗ್ರೇಷನ್ ಟೈಮ್ಗೆ 1956 ಒಳಗೆ ಅದು ಉತ್ತರ ಕನ್ನಡ ದಕ್ಷಿಣ ಕನ್ನಡ ಅಂತ ಕರ್ನಾಟಕನಾಗ ಇನ್ಕ್ಲೂಡ್ ಮಾಡ್ಕೊಂಡು. ದಕ್ಷಿಣ ಕನ್ನಡ ಈಸ್ ಡಿವೈಡೆಡ್ ಇಂಟು ಜಿಯೋಗ್ರಫಿಕಲ್ ಏರಿಯಾ ಇಂಟು ಟೂ. ಹಾಂ, ಇದು ದಕ್ಷಿಣ ಕನ್ನಡ ಏನೈತಲ್ಲ ಅದನ್ನು ಏನು ಮಾಡ್ಯಾರ ಇವೊಂದು ಎರಡು ಭಾಗ ಮಾಡ್ಯಾರ. ದಟ್ ಈಸ್ ಎ ಕೋಸ್ಟಲ್ ಬೆಲ್ಟ್ ಒಂದು, ಇನ್ ವಿಚ್ ಮಂಗಳೂರು ಆ್ಯಂಡ್ ದಿ ಬಂಟ್ವಾಳ, ಮಂಗಳೂರು ಆ್ಯಂಡ್ ದ ಬಂಟ್ವಾಳ ತಾಲೂಕು ಆ್ಯಂಡ್ ದ ಹಿಲ್ಲಿ ಏರಿಯಾಸ್ ದಟ್ ಈಸ್ ಇನ್ಕ್ಲೂಡ್ ದ ಪುತ್ತೂರು ದ ಬೆಲ್ಟ್ ಬೆಲ್ಟ್ ಅಂಗಡಿ ಆ್ಯಂಡ್ ದಿ ಸೂರ್ಯ ತಾಲೂಕು, ಇವು ಮೂರು ತಾಲೂಕುಗಳು. ದಿಸ್ ಈಸ್ ಎ ಮೇಜರ್ ಕಮರ್ಷಿಯಲ್ ಸೆಂಟರ್, ಇದು ಒಂದು ಕಮರ್ಷಿಯಲ್ ಸೆಂಟರ್. ದ ಪೆನಂಬೂರು ಪೋರ್ಟ್ ಈಸ್ ಅ ಪೋರ್ಟ್ ವಿಚ್ ಈಸ್ ಎಕ್ಸ್ಪೋರ್ಟಿಂಗ್ ಬಿಸ್ನೆಸ್, ಈ ಒಂದು ಪೋರ್ಟ್ನಾಗ ಬಿಸ್ನೆಸ್ ಎಕ್ಸ್ಪೋರ್ಟ್ ಮಾಡ್ತಾರೆ. ದ ನವಮಂಗಳೂರು ಪೋರ್ಟ್ ಈಸ್ ಬಿಲ್ಟ್ ಹಿಯರ್, ಇನ್ನೊಂದು ಪೋರ್ಟ್ ಯಾವುದೈತಿ ನವಮಂಗಳೂರು ಪೋರ್ಟ್ ಐತಿ. ದೇರ್ ಈಸ್ ಅನ್ ಇಂಟರ್ನ್ಯಾಷನಲ್ ಏರ್ಪೋರ್ಟು ಐತಂತಲ್ಲಿ ಬಾಜಪೇಯಿ ಆಫ್ ಮಂಗಳೂರು, ಇವೆಲ್ಲ ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಐತಿ. ದ ಡಿಸ್ಟ್ರಿಕ್ಸ್ ಹ್ಯಾಸ್ ಮೆನಿ ರಿಲಿಜಿಯಸ್ ಸೆಂಟರ್ಸ್, ಡಿಸ್ಟ್ರಿಕ್ಸ್ನಾಗ ಏನದ ಭಾಳಷ್ಟು ರಿಲಿಜಿಯಸ್ ಸೆಂಟರ್ಸ್ ಅದ. ದ ಮೊನೊಲಿಥಿಕ್ ಗೋಮಟೇಶ್ವರ ಐಡಲ್ನು ಈಸ್ ಇನ್ ವೇಣೂರು. ದ ಶ್ರೀ ಮಂಜುನಾಥ ಟೆಂಪಲ್, ಹಾಂ ಮಂಜುನಾಥ ಟೆಂಪಲ್ ಧರ್ಮಸ್ಥಳ ಗೊತ್ತಲ್ಲ. ಆ್ಯಂಡ್ ಮೂಡುಬಿದ್ರಿ, ಮೂಡುಬಿದ್ರಿ ಈಸ್ ಅ ಫೇಮಸ್ ಜೈನ್ ರಿಲಿಜಿಯಸ್ ಸೆಂಟರ್. ಮೂಡುಬಿದ್ರಿ ಏನೈತಲ್ಲ ಅದು ಒಂದು ಜೈನದು ಇನ್ಸ್ಟಿಟ್ಯೂಷನ್, ಇವು ಇದು ಅದು ಇನ್ಸ್ಟಿಟ್ಯೂಷನ್, ಅದನ್ನು ಈ ಒಂದು ಡಿಸ್ಟಿಕ್ ಒಳಗೈತಿ. ದೇರ್ ಆರ್ ಮೆನಿ ಬಸ್ತೀಸ್, ಬಸ್ತೀಸ್ ಅಂದರೆ ಜೈನ್ ಟೆಂಪಲ್ಸ್ ಭಾಳ ಅಂತ. ಧರ್ಮಸ್ಥಳ ಈಸ್ ಎ ಪಾಪ್ಯುಲರ್ ರಿಲಿಜಿಯಸ್ ಪ್ಲೇಸ್, ನಮ್ಗೆ ಗೊತ್ತಿದ್ದದು ಧರ್ಮಸ್ಥಳ ಯಾವುದು ಧರ್ಮಸ್ಥಳ. ದ ದುರ್ಗಾ ಪರಮೇಶ್ವರಿ ಟೆಂಪಲ್ ಅಟ್ ಕಟೀಲು ಈಸ್ ವೆರಿ ಪಾಪ್ಯುಲರ್. ಎಸ್, ದ ಗೋಕರ್ಣೇಶ್ವರ ಟೆಂಪಲ್ ಇನ್ ದ ಕುಡ್ರೂಳಿ ಈಸ್ ಅನದರ್ ನೋನ್ ರಿಲಿಜಿಯಸ್ ಸೆಂಟರ್. ಅಪಾರ್ಟ್ ಫ್ರಮ್ ದೀಸ್ ದ ಸೈಂಟ್ ಆಲಿಸಸ್ ಚರ್ಚ್ ಆ್ಯಂಡ್ ದಿ ಮೈಲ್ಗ್ರೆಸ್ ಚರ್ಚ್ ಆರ್ ವೆಲ್ ನೋನ್, ಇವು ಎರಡು ಚರ್ಚಸ್ ಭಾಳ ಫೇಮಸ್ ಅದು. ದ ಜುಮ್ಮಾ ಮಸ್ಜಿದ್ ಅದ ಉಲ್ಲಾಲ ಈಸ್ ಎ ಪ್ಯಾಲೆಸ್, ಈಸ್ ಎ ಪ್ಲೇಸ್ ವೆರ್ ಇಲೆವನ್ಸ್ ಮುಸ್ಲಿಮ್ಸ್ ಪ್ರೇ ದೇರ್. ಎಸ್, ದಿ ದ ನಿಸರ್ಗಧಾಮ, ಎಸ್ ಇಟ್ ಈಸ್ ಅನದರ್ ಒನ್ ಇಂಪಾರ್ಟೆಂಟ್ ಪ್ಲೇಸ್. ನಿಸರ್ಗಧಾಮ ಆಫ್ ಪಿಲಿಕುಳು ಪುಲೂರು ಈಸ್ ಎಸ್ಟಾಬ್ಲಿಷ್ ಈಸ್ ಇನ್ ದಿ ಮೋರ್ ದ್ಯಾನ್ 350 acres. ಇದೊಂದು ನಿಸರ್ಗಧಾಮ ಅಂತೇಳಿ ನೇಚರ್ ಬ್ಯೂಟಿ ಒಳಗೆ ಇದನ್ನು ಡಿಸೈನ್ ಮಾಡ್ಯಾರ. ಇದನ್ನು ನೋಡುವಂಥ ಪ್ಲೇಸ್ ಇದು, 350 acres ಒಳಗೆ ಈ ಲ್ಯಾಂಡ್ ಒಳಗೆ ಇದನ್ನು ಮಾಡ್ಯಾರ. ಹಾಂ, ನಿಮ್ಗೆ ಅಲ್ಲೆಲ್ಲ ನೋಡಿದ್ರೆ ನೇಚರಲ್ ಸ್ಪಾಟ್ಸ್ ಜಾಸ್ತಿ ಕಾಣಿಸ್ತವ. ಸೊ ಡಾಕ್ಟರ್ ಶಿವಕುಮಾರ್ ಕಾರಂತ್ ಬಯೋಪಾರ್ಕ್ ಈಸ್ ಹೌಸ್ಡ್ ಹಿಯರ್, ಅಲ್ಲಿ ಶಿವಕುಮಾರ್ ಕಾರಂತ್ ಒಂದು ಬಯೋಪಾರ್ಕ್ ಅಂತ ಹೇಳೋದು ನೇಚರಲ್ ಪಾರ್ಕ್ ಅಲ್ಲಿ ನಿಮ್ಗೆ ಕಾಣಿಸ್ಕೊತೈತಿ. ಫ್ಲೋಕ್ಲೋರ್ ಮ್ಯೂಸಿಯಮ್ಸ್ ಅದಾವ, ಸೈನ್ಸ್ ಸೆಂಟರ್ ಐತಿ, ಆರ್ಕಿಟೆಕ್ಚರ್ ಸೆಂಟರ್ ಐತೆ. ಅಲ್ಲಿ ಅವರ್ ಆಲ್ಸ್ ವಿತ್ ಅಟ್ರಾಕ್ಟಿವ್ ಚಿಲ್ಡ್ರನ್ಸ್ಗೆ ಅಟ್ರಾಕ್ಟಿವ್ ಆಗಿ ಪ್ಲೇಸಸ್ ಅಲ್ಲಿ ಜಾಸ್ತಿ ಅವರು. ಈ 350 kilometers ಲ್ಯಾಂಡ್ ಒಳಗೆ ಇದನ್ನು ಮಾಡೋದು. ದಿಸ್ ಡಿಸ್ಟ್ರಿಕ್ಸ್ ಈಸ್ ನೋನ್ ಫಾರ್ ದಿ ನಾಗರಾಧಾನ ವರ್ಷಿಪ್ ಆಫ್ ಸ್ನೇಕ್ಸ್. ಇಲ್ಲಿ ಒಂದು
ನಾಗ ಆರಾಧನ ಅಂದ್ರೆ ನಾಗಪ್ಪಂದ ಏನು ಫೇಮಸ್ ಪ್ಲೇಸ್ ಅಂತೀವಲ್ಲ ನಾವು, ಆ ಒಂದು ಪ್ಲೇಸ್ ಈ ಒಂದು ಡಿಸ್ಟಿಕ್ ಒಳಗೈತಿ. ದ ಕಂಬಾರ, ದ ಭೂತಕೋಲ ಆ್ಯಂಡ್ ಅದರ್ ವೇರಿಯಸ್ ರಿಚುವಲ್ಸ್. ದಿಸ್ ಡಿಸ್ಟಿಕ್ ಇಸ್ ಅನ್ ಇಂಪಾರ್ಟೆಂಟ್ ಎಜುಕೇಷನ್ ಸೆಂಟರ್ ಆಫ್ ದ ಸ್ಟೇಟ್. ಈ ಒಂದು ಡಿಸ್ಟಿಕ್ ಒಳಗೆ ಎಜುಕೇಷನ್ ಸೆಂಟರ್ಸು ಭಾಳ ಅದಾವ ದಕ್ಷಿಣ ಕನ್ನಡ ಒಳಗೆ. ಎಸ್, ನೆಕ್ಸ್ಟ್ ದ ಡಿಸ್ಟ್ರಿಕ್ಸ್ ಇಂಪಾರ್ಟೆಂಟ್ ಎಜುಕೇಷನ್ ಸೆಂಟರ್ಸ್ ಆರ್ ಎಸ್ ಆರ್ ದಿ ಮಂಗಳೂರು, ಸೂರತ್ಕಾ, ಸೂರ್ಯ ಹ್ಯಾವ್ ಬಿಕಮ್ ಅನ್ ಇಂಪಾರ್ಟೆಂಟ್ ಎಜುಕೇಷನ್ ಸೆಂಟರ್ಸ್ ಹಿಯರ್. ದೇರ್ ಆರ್ ಮೆನಿ ರಿಸರ್ಚ್ ಸೆಂಟರ್ಸ್ನು ಭಾಳ ಅದಾವ ಅಂತಲ್ಲಿ. ಆ್ಯಂಡ್ ದೇರ್ ಆರ್ ಮೆನಿ ಬ್ಯೂಟಿಫುಲ್ ಬೀಚಸ್ ಅಲ್ಲಿ ಕಮ್ ಸಮುದ್ರ ಸಮೀಪ ಐತೆ ಅಂತ ಹೇಳಿ. ಇಟ್ ಈಸ್ ದೇರ್ ಆರ್ ಸೋ ಮೆನಿ ಬೀಚಸ್ ಆರ್ ದೇರ್ ಇನ್ ದಿಸ್ ಡಿಸ್ಟ್ರಿಕ್ಟ್ ವಿಚ್ ಅಟ್ರಾಕ್ಟ್ ದಿ ಟೂರಿಸ್ಟ್. ನಾವು ಲೆಟ್ ಅಸ್ ಗೋ ಟು ದಿ ಉಡುಪಿ ಡಿಸ್ಟ್ರಿಕ್ಟ್ ಲಾಸ್ಟ್ ಆ್ಯಂಡ್ ದಿ ಲಾಸ್ಟ್ ಡಿಸ್ಟ್ರಿಕ್ಟ್ ಆಫ್ ದಿ ಮೈಸೂರು. ದಿಸ್ ಒನ್ ಡಿವಿಷನ್ ಇಸ್ ದಿ ಉಡುಪಿ ಡಿಸ್ಟ್ರಿಕ್ಟ್. ಉಡುಪಿ ಈಗ ಉಡುಪಿ ಅಂದ್ಕೊಳ್ಳೆ ನಾವು ಶ್ರೀಕೃಷ್ಣ ಟೆಂಪಲ್ ನೆನಪಾಗ್ತೇವೆ. ಎಸ್, ಸೊ ಉಡುಪಿ ಒಳಗೆ ಫೇಮಸ್ ಪ್ಲೇಸ್ ಯಾವುದು? ದ ಉಡುಪಿ ಉಡುಪಿ ಡಿಸ್ಟ್ರಿಕ್ಟ್ ಇಸ್ ಫಾರ್ಮ್ ಇನ್ 1997. ಇದು ನ್ಯಾಷನಲ್ ನಮ್ಮ ಇಂಟಿಗ್ರೇಷನ್ ಟೈಮಿಗೆ ಇದ್ದಿದ್ದಿಲ್ಲ. ಇದೊಂದು ಸಪ್ರೇಟ್ ಡಿಸ್ಟ್ರಿಕ್ಟ್ ಯಾವಾಗೈತಿ? ಇನ್ 1997 ಒಳಗೆ. ಇಟ್ ವಾಸ್ ಡಿವೈಡೆಡ್ ಫ್ರಮ್ ದ ದಕ್ಷಿಣ ಕರ್ನಾಟಕ. ದಕ್ಷಿಣ ಕರ್ನಾಟಕ ಒಳಗೆ ಈ ಡಿಸ್ಟ್ರಿಕ್ಟ್ ಇನ್ಕ್ಲೂಡೆಡ್ ಇತ್ತು. ಬಟ್ ಏನು ಮಾಡಿದ್ರು 1997 ಒಳಗೆ ಉಡುಪಿ ಡಿಸ್ಟ್ರಿಕ್ಟ್ನ ಬೇರೆ ಡಿಸ್ಟ್ರಿಕ್ಟ್ ಸಪ್ರೇಟ್ ಡಿಸ್ಟ್ರಿಕ್ಟ್ ಮಾಡ್ಯಾರ. ದ ಅರೇಬಿಯನ್ ಸೀ ಈಸ್ ದ ಬೆಸ್ಟ್ ಆ್ಯಂಡ್ ದ ಈಸ್ಟರ್ನ್ ಈಸ್ಟರ್ನ್ ಘಾಟ್ ಈಸ್ ಟು ದಿ ಈಸ್ಟ್ ಆಫ್ ದಿ ಡಿಸ್ಟ್ರಿಕ್ಟ್. ಸೊ ಇಲ್ಲಿ ನಿಮ್ಗೆ ಅರೇಬಿಯನ್ ಸೀ ಈ ಡಿಸ್ಟ್ರಿಕ್ಟ್ ಒಳಗೆ ಹತ್ತತಿ. ಎಸ್, ಯು ಕ್ಯಾನ್ ಸಿ ಉಡುಪಿ ಹ್ಯಾಸ್ ಎನ್ ಅರಕ್ನಟ್ ಆ್ಯಂಡ್ ಕೋಕೋನಟ್ ಗ್ರೋವ್ಸ್. ಅಂದರೆ ಏನು ಈ ಕೋಕೋನಟ್ ಗ್ರೋವ್ಸ್ ಅಂದರೆ ತೋಟ, ಕೋಕೋನಟ್ ಮತ್ತು ಅರಕ್ ನಟ್ಸ್ ಅಂತ ಈ ಒಂದು ತೋಟಗಳು ನಿಮ್ಗೆ ಭಾಳಷ್ಟು ಕಾಣಿಸ್ತಾವ ನಿಮ್ಗೆ. ಅಲಾಂಗ್ ವಿತ್ ದ ಪ್ಯಾಡಿ ಫೀಲ್ಡ್ಸ್ ಯು ಕ್ಯಾನ್ ಆಲ್ಸೋ ಫೈಂಡ್ ದ ಪ್ಯಾಡಿ ಫೀಲ್ಡ್ಸ್. ದ ಟೆಂಪಲ್ ಆಫ್ ಕೃಷ್ಣ ಈಸ್ ಹಿಯರ್ ಆ್ಯಂಡ್ ಇಟ್ ಈಸ್ ಸೆಡ್ ದಟ್ ಐಡಲ್ ಆಫ್ ಶ್ರೀಕೃಷ್ಣ ವಾಸ್ ಇನ್ಸ್ಟಾಲ್ಡ್ ಬೈ ದಿ ದೈವತ್ವ ಫಿಲಾಸಫರ್ ಮಾಧವಾಚಾರ್ಯ. ಮಾಧವಾಚಾರ್ಯ ಅವರು ಕೃಷ್ಣನೊಂದು ಆರಾಧನೆ ಮಾಡಿ ಕೃಷ್ಣನೊಂದು ಮೂರ್ತಿಯಲ್ಲಿ ಇನ್ಸ್ಟಾಲ್ ಐಡಲ್ ಒಂದು ಇನ್ಸ್ಟಾಲ್ ಮಾಡ್ಯಾರ ಅಂತ ಹೇಳಿ ಹೇಳ್ತಾರಂತೆ. ಮಾಧವಾಚಾರ್ಯ ಅಂದರೆ ಯಾರು? ಅವರು ಒಂದು ಸೋಷಿಯಲ್ ರಿಫಾರ್ಮರ್. ಎಸ್, ಇಟ್ ಈಸ್ ಆಲ್ಸೋ ಸೆಡ್ ದಟ್ ಲಾರ್ಡ್ ಕೃಷ್ಣ ಟರ್ನ್ ಟು ಹಿಸ್ ಓನ್ ಫಾರ್ಮ್ ಟು ಈಸ್ಟ್ ಟು ವೆಸ್ಟ್ ಈಸ್ಟ್ ಟು ವೆಸ್ಟ್ ಡೈರೆಕ್ಷನ್ ಟು ಪ್ರೊವೈಡ್ ಎ ವ್ಯೂ ಟು ಕನಕದಾಸ. ಎಸ್, ಇದೊಂದು ನಿಮ್ಗೆ ಇನ್ನೊಂದು ಏನಂದರೆ ಅದನ್ನು ಮುಖ ಹಿಂಗೆ ಮುಖ ಮಾಡಿ ಕೂಡಿಸಿದಾಗ ಐಡಲ್ ಏನಾತಂತ ಸ್ವಲ್ಪ ದಿನಕ್ಕೆ ಏನಾಯ್ತು ಮುಖ ಹಿಂಗಾಗ್ತದೆ. ಯಾಕಂದರೆ ನಿಮ್ಗೆ ಕನಕದಾಸನ ಒಂದು ಕತೆ ಗೊತ್ತಿರ್ಬೋದು, ಕನಕನ ಕಿಂಡಿ ಅಂತೇಳಿ. ಕನಕದಾಸ ಭಾಳಷ್ಟು ಈ ದೇವ್ರನ್ನ ಆರಾಧಿಸ್ತಾನಂತೆ ಕೃಷ್ಣನ. ಸೊ ಇವ್ರು ಆ ಕನಕದಾಸನ ಒಳಗೆ ಬಿಡ್ತಿದ್ದಿಲ್ಲಂತೆ ಆವಾಗಿನ ಮಂದಿ. ಯಾಕಂದ್ರೆ ಕನಕದಾಸ ಒಂದು ಕೀಳು ಜಾತಿ ಒಳಗೆ ಹುಟ್ಟಿದ್ದಕ್ಕೆ ಅವನ್ನ ಅಲ್ಲಿ ಒಳಗೆ ಬಿಡ್ತಿದ್ದಿಲ್ಲ ಅಂತೇಳಿ. ಹಂಗಾಗಿ ಏನಾಯ್ತು ಕನಕದಾಸ ಹಿಂದಿನ ಮಗಳು ನಿಂತು ನೋಡ್ಬೇಕಂತ ಬಂದಾಗ ದೇವರು ಮುಂದೆ ನಿಂತು ಹಿಂದ ಮಗಳ ಮುಖ ಮಾಡಿ ಕನಕದಾಸಿಗೆ ನೋಡಿದ್ನಂತ. ಸೊ ಹಿಂಗಾಗಿ ನಿಮ್ಗೆ ಆ ಒಂದು ಸ್ಪಾಟ್ ನಿಮ್ಮ ಈ ಒಂದು ಸೈಟ್ ನೀವು ಅಲ್ಲಿ ನೋಡ್ಬೋದು. ಎಸ್, ಇಟ್ ಈಸ್ ಕಾಲ್ಡ್ ದ ಕನಕನ ಕಿಂಡಿ. ದ ಟೆಂಪಲ್ ಆಫ್ ದ ಮೂಕಾಂಬಿಕೆ ಆ್ಯಂಡ್ ದಿ ಈಸ್ ಆನ್ ದಿ ಕೊಡು ಚಡ್ರಿ ಹಿಲ್. ಓಕೆ, ದ ಫೋರ್ಟ್ 2 feet ಐಡಲ್ ಆಫ್ ಗೋಮಟೇಶ್ವರ ಕರೈಕಲ್ ಈಸ್ ಆಲ್ಸೋ ಪಾಪ್ಯುಲರ್. ಇಲ್ಲೊಂದು ಗೋಮಟೇಶ್ವರನೊಂದು ಒಂದು 42 feet ಒಂದು ಗೋಮಟೇಶ್ವರ ಐತಿ. ಇದು ನೀವು ಈ ಒಂದು ಡಿಸ್ಟಿಕ್ ಒಳಗೆ ನೋಡ್ಬೋದು. ಇಟ್ ಈಸ್ ವೆರಿ ಪಾಪ್ಯುಲರ್ ಹಿಯರ್. ರಾಷ್ಟ್ರಕವಿ ಗೋವಿಂದ ಪಾಯ್ ರಿಸರ್ಚ್ ಸೆಂಟರ್ ಈಸ್ ಇನ್ ಉಡುಪಿ. ಇಲ್ಲೊಂದು ರಿಸರ್ಚ್ ಸೆಂಟರ್ ಐತಿ. ಅದರ ಹೆಸರೇನು? ರಾಷ್ಟ್ರಕವಿ ಗೋವಿಂದ ಪಾಯ್. ಇವ್ರದ್ದು ರಿಸರ್ಚ್ ಸೆಂಟರ್ ಇದು ಉಡುಪಿ ಒಳಗೆ ಐತಿ. ದ ಮಲ್ಪೆ, ದಿ ಮಣಿಪಾಲ್, ದ ಕುಂದಾಪುರ, ದಿ ಮಂದರ್ತ್ರಿ, ಕೋಟಾ, ಕಪ್ಪು, ಬಾಕೂರು ಇವೆಲ್ಲ ಪ್ಲೇಸಸ್ ನಿಮಗೆ ಇಂಪಾರ್ಟೆಂಟ್ ಪ್ಲೇಸಸ್ ಅಲ್ಲಿ ನಿಮಗೆ ನೋಡೋಕೆ ಸಿಗ್ತಾವಲ್ಲ. ದ ಮಣಿಪಾಲ್ ಈಸ್ ಇವಾಲ್ವ್ ಇನ್ ಮೇಜರ್ ಎಜುಕೇಷನ್. ಮಣಿಪಾಲ್ ಒಳಗೆ ನಮ್ಮದು ಎಜುಕೇಷನ್ ಸೆಂಟರ್ಸ್ ಅದಾವ. ದ IIT ಅಂತಾರಲ್ಲ, IIT ಅಲ್ಲಿ IIIT ಅಂತಾರಲ್ಲ, ಆ ಒಂದು ಎಜುಕೇಷನ್ ಸೆಂಟರ್ ಅಲ್ಲಿ ಐತಿ. ದಿ ಬಾಕೂರ್ ವಾಸ್ ಒನ್ ಆಫ್ ದ ಫೇಮಸ್ ಪೋರ್ಟ್ ಸಿಟಿ. ಅದು ಬಿಸ್ನೆಸ್ ವಾಸ್ ಕ್ಯಾರಿಡ್ ಹಿಯರ್ ಬೈ ಡಚ್ ಓಲ್ಡನ್ ಡೇಸ್ ಒಳಗೆ. ಇವರು ಪೋರ್ಚುಗೀಸ್ ಆದ್ಮೇಲೆ ಡಚ್ ಏನು ಮಾಡಿದ್ರು ಈ ಪೋರ್ಟ್ ನಿಂತವರು ಬಿಸ್ನೆಸ್ ಮಾಡ್ತಿದ್ರು. ಸೊ ಪ್ಯಾಡಿ, ಕೋಕೋನಟ್, ಅರಕ್ನಟ್ ಆ್ಯಂಡ್ ಕ್ಯಾಶ್ಯೂ ನಟ್ಸ್ ಆರ್ ದ ಮೇಜರ್ ಕ್ರಾಪ್ಸ್ ಗ್ರೋನ್ ಇನ್ ದಿಸ್ ಉಡುಪಿ ಡಿಸ್ಟ್ರಿಕ್ಸ್. ದ ಮಲ್ಪೆ ಈಸ್ ಅನ್ ಆ್ಯಂಡ್ ಆಲ್ ಸೀಸನ್ ಫಿಶಿಂಗ್ ಪೋರ್ಟ್. ಇದು ಮಲ್ಪೆ ಬೀಚ್ ಏನೈತಲ್ಲ, ಆ ಬೀಚ್ ಆಲ್ ಟೈಮ್ ನೀವು ಅಲ್ಲಿ ಫಿಶಿಂಗ್ ಮಾಡ್ಬೋದಂತ. ಯು ಕ್ಯಾನ್ ಸಿ ಹಿಯರ್ ಐಲ್ಯಾಂಡ್ ಹಿಯರ್, ದಟ್ ಈಸ್ ದ ಸೇಂಟ್ ಮೇರಿಸ್ ಐಲ್ಯಾಂಡ್ ಈಸ್ ವೆರಿ ಪಾಪ್ಯುಲರ್ ಇನ್ ದಿಸ್ ಮಂಡ್ಯ ಉಡುಪಿ ಡಿಸ್ಟ್ರಿಕ್ಟ್. ಸೊ ದಿಸ್ ಈಸ್ ಅಬೌಟ್ ದಿ ಮೈಸೂರು ಡಿವಿಷನ್ ಆ್ಯಂಡ್ ವಿ ಹ್ಯಾವ್ ಸ್ಟಡೀಡ್ ಬ್ರೀಫ್ಲಿ ಅಬೌಟ್ ಆಲ್ ದ ಡಿಸ್ಟ್ರಿಕ್ಟ್ಸ್ ಆಫ್ ಮೈಸೂರು ಡಿವಿಷನ್. ಸೊ ಒನ್ಸ್ ಅಗೇನ್ ಯು ರೀಡ್ ದಿ ಲೆಸನ್ ಆ್ಯಂಡ್ ಯು ಟ್ರೈ ಟು ಆನ್ಸರ್ ದ ಕ್ವಶನ್ ಆನ್ಸರ್ಸ್. ಐ ಥಿಂಕ್ ನೌ ಯು ಹ್ಯಾವ್ ಫಿನಿಶ್ಡ್ ದ ಹೋಲ್ ಬೆಂಗಳೂರು ಡಿವಿಷನ್ ಆ್ಯಂಡ್ ಮೈಸೂರು ಡಿವಿಷನ್. ನೆಕ್ಸ್ಟ್ ವಿಲ್ ಗೋ ಟು ದ ಪ್ರೀ ಹಿಸ್ಟ್ರಿ ಆಫ್ ದ ಸೊಸೈಟಿ. ಎಸ್, ಪ್ಲೀಸ್ ರೀಡ್ ದಿಸ್.
these lessons continuously and learn the question answer. Thank you.